ಇಂದ್ರ ಲೋಕದಲ್ಲಿ ದೇವೇಂದ್ರನ ದರ್ಬಾರ್ ಈ ಮಾತನ್ನ ನಾವೆಲ್ಲರೂ ಕೂಡ ಪುರಾಣದಲ್ಲಿ ಓದಿರ್ತೀವಿ ನೋಡಿರ್ತೀವಿ ಕೂಡ ಆದರೆ ನಾವು ಇಂದ್ರಲೋಕದ ಮಹಲ್ ಮೀರಿಸುವಂಥ ನಿಜವಾದ ವೈಭವೋಪೇತ ಮಹಲ್ ನಿಮಗೆ ತೋರಿಸಿಕೊಟ್ಟಿದ್ದೀವಿ ಬಳ್ಳಾರಿಯಲ್ಲಿ ಸಂಸದ ಶ್ರೀರಾಮುಲು ನಿರ್ಮಾಣ ಮಾಡಿರುವಂಥ ಈ ಮಹಲ್ ರಾಜಾದಿರಾಜರ ಅರಮನೆಯನ್ನು ಕೂಡ ನಾಚಿಸೋ ಆಗಿದೆ ಆಪ್ತ ಮಿತ್ರ ಜನಾರ್ದನ್ ರೆಡ್ಡಿ ಮನೆಯನ್ನು ಉದ್ಘಾಟಿಸುವ ಮೂಲಕ ಗೃಹ ಪ್ರವೇಶವನ್ನು ಮಾಡಿದ್ರು ಇನ್ನೊಂದು ವಿಶೇಷ ಅಂದರೆ ಶ್ರೀರಾಮುಲು ನಿರ್ಮಿಸಿರುವಂಥ ಭವ್ಯ ಬಂಗಲೆಗೆ ರೆಡ್ಡಿ ಅವರ ಪತ್ನಿ ಅರುಣಾ ಗಾರ್ಡನ್ ಅಂತ ಹೆಸರಿಡಲಾಗಿದೆ ಇದರ ಎಕ್ಸ್ಕ್ಲೂಸಿವ್ ಸ್ಟೋರಿ ನಿಮಗೆ ತೋರಿಸ್ತಾ ಇದ್ದೀನಿ ನಾನು ಇದು ಇಂದ್ರನ ಅರಮನೆಯನ್ನು ಕೂಡ ನಾಚಿಸುವಂಥ ಭವ್ಯ ಮಹಲು ಈ ಮಹಾನ್ ಸೌಧದ ಒಡೆಯ ಸಂಸದ ಶ್ರೀರಾಮುಲು ರಾಜವಾಡೆಯಂತಿದೆ ಈ ಅದ್ಭುತ ಬಂಗಲೆ ಬಳ್ಳಾರಿಯಲ್ಲಿ ತಲೆ ಎತ್ತಿದ್ದೆ ಗಣಿರೆಡ್ಡಿ ಗೆಳೆಯನ ನವನೆಲೆ ಸ್ವರ್ಗವನ್ನ ಯಾರಾದರೂ ವರ್ಣಿಸುವುದಕ್ಕೆ ಸಾಧ್ಯನ ಅದು ದೇವತೆಗಳ ಒಡೆಯ ಇಂದ್ರನ ಕೇಂದ್ರಸ್ಥಾನ ಸ್ವರ್ಗ ಎಂಬುದು ಅತ್ಯಂತ ಸಂಪದ್ಭರಿತ ವೈಭವೋಪೇತ ಕಂಡು ಕೇಳರಿಯದ ಮಹಾವಿಶೇಷತೆಗಳನ್ನ ಒಳಗೊಂಡಿರುವಂತಹ ಮಹಾನಗರ ಅಲ್ಲಿ ಸಾಲು ಸಾಲು ಭವ್ಯಾತಿ ಭವ್ಯ ದೇವಗ್ರಹಗಳಿವೆ ಬಯಸಿದ್ದನ್ನ ನೀಡುವ ಕಲ್ಪವೃಕ್ಷ ಕಾಮಧೇನುಗಳಿವೆ ಅಲ್ಲಿ ಹೂವಿನಂತೆ ದೇವಾಂಗನೆಯರು ಇರ್ತಾರೆ ಸುಶ್ರಾವ್ಯ ಸಂಗೀತ ಇರುತ್ತೆ ವೇಣು ವೀಣಾ ನಿನಾದಗಳಿಂದ ಪಕ್ಕ ವಾದ್ಯ ಸಹಿತ ನರ್ತಿಸುವಂತ ಅಪ್ಸರೆಯರಿರ್ತಾರೆ ಇದು ಪುರಾಣಗಳಲ್ಲಿ ಬರುವಂತಹ ಸ್ವರ್ಗ ಲೋಕದ ಕಿರುಪರಿಚಯ ಆದರೆ ಸ್ವರ್ಗವನ್ನೂ ಕೂಡ ನಾಚಿಸುವಂತಹ ಅದ್ದೂರಿ ಹಾಗೂ ವಿಜೃಂಭಣೆಯ ಮಹಲು ಬಳ್ಳಾರಿಯಲ್ಲಿ ತಲೆ ಎತ್ತಿದೆ ಬಳ್ಳಾರಿಯ ಸಂಸದ ಗಣಿರೆಡ್ಡಿಯ ಜೀವನದ ಗೆಳೆಯ ಶ್ರೀರಾಮುಲು ಈ ಅರಮನೆಯ ಅರಸ ಗ್ರಹಚಾರ ಹೆಗಲೇರಿ ಗರಾಬಡಿದವರ ರೀತಿ ಇದ್ದಂಥ ಜನಾರ್ದನ್ ರೆಡ್ಡಿ ಗ್ಯಾಂಗು 5 ವರ್ಷಗಳ ಬಳಿಕ ಹಿಂದಿನ ವೈಭವಕ್ಕೆ ಮರಳುವಂತಹ ಸ್ಪಷ್ಟ ಸೂಚನೆಯನ್ನು ಕೊಟ್ಟಿದೆ ಸುದೀರ್ಘ ಸಮಯದ ನಂತರ ನಿನ್ನೆಯಷ್ಟೇ ಕರ್ಮಭೂಮಿ ಬಳ್ಳಾರಿಪುರ ಪ್ರವೇಶ ಮಾಡಿದ್ದ ಜನಾರ್ದನ್ ರೆಡ್ಡಿ ಇಂದು ಆಪ್ತ ಮಿತ್ರನ ಅರಮನೆಯನ್ನ ಉದ್ಘಾಟಿಸಿದ್ದಾರೆ ಶ್ರೀರಾಮುಲು ನೂತನ ಗೃಹ ಪ್ರವೇಶ ಇಂದು ಅತ್ಯಂತ ಆಡಂಬರದಿಂದ ನೆರವೇರಿದೆ ಬಳ್ಳಾರಿಯ ಅಹಂಬಾವಿ ಪ್ರದೇಶದಲ್ಲಿ ನಿರ್ಮಿಸಲಾಗಿರುವ ಈ ಭವ್ಯ ಬಂಗಲೆ ಎಲ್ಲರ ಕಣ್ಣನ್ನ ಕುಕ್ತಾ ಇದೆ ಜನಾರ್ದನ್ ರೆಡ್ಡಿ ನಿವಾಸದ ಪಕ್ಕದಲ್ಲೇ ಸುಮಾರು 1.75 ಎಕರೆ ಪ್ರದೇಶದಲ್ಲಿ ಈ ಮಹಲು ನಿರ್ಮಾಣಗೊಂಡಿದೆ ಹೆಸರಿಗೆ ತಕ್ಕಂತೆ ಇದು ಬೃಹತ್ ಅರಮನೆಯೇ ಬಣ್ಣ ಬಣ್ಣದ ಗ್ರಾನೈಟ್ ಶಿಲೆಯ ಬಳಕೆ ಅತ್ಯಾಧುನಿಕ ವಿನ್ಯಾಸ ಬೆರಗು ಮೂಡಿಸುವಂತಹ ಶಿಲ್ಪಕಲೆ ಅಲ್ಲಲ್ಲಿ ವಿದೇಶಿ ಶೈಲಿಯ ಬೆರಕೆ ನವಿರಾದಂತಹ ಕುಸರಿ ಕೆಲಸದ ಶಿಲ್ಪಗಳು ಭಾರೀ ಗಾತ್ರದ ಶಿಲಾಸರಗಳು ಚಿತ್ತಾಕರ್ಷಕ ಮೇಲ್ಛಾವಣಿ ಗೋಡೆ ನೆಲಹಾಸು ಕಟಾಂಜಾನ ಅಚ್ಚುಕಟ್ಟಾದ ಮೆಟ್ಟಲುಗಳು ಕಂಬಗಳು ನಿಮ್ಮನ್ನ ಬೇರೆಯದೇ ಲೋಕಕ್ಕೆ ಕರೆದೊಯ್ಯುತ್ತೆ ಭವ್ಯ ಬಾಗಿಲುಗಳು ಅಗಲವಾದ ಮೊಗಸಾಲೆ ದರ್ಬಾರ್ ಹಾಲ ಹೋಲುವಂತಹ ಹಜಾರ ಈಜುಕುಳ ವಿಸ್ತೀರ್ಣವಾದ 6 ಮಲಗುವಂತ ಕೋಣೆ ಅರಸೊತ್ತಿಗೆ ನೆನಪಿಸುವಂತಹ ಡೈನಿಂಗ್ ಹಾಲು ಒಂದಲ್ಲ ಅಂತ 2 ಮಾಡ್ಯುಲರ್ ಅಡುಗೆ ಮನೆ ಸೇರಿದಂತೆ ಅನೇಕ ಅಚ್ಚರಿಗಳನ್ನ ಶ್ರೀರಾಮುಲು ಪ್ಯಾಲೇಸ್ ತನ್ನ ಒಡಲಲ್ಲಿ ಇಟ್ಕೊಂಡಿದೆ ಒಂದು ಮನೆ ಕಟ್ಟಬೇಕು ಅನ್ನಂತದ್ದು ನನಗೆ ಆಸೆ ಇತ್ತು ಕಳೆದ 10 ವರ್ಷಗಳ ಹಿಂದೆ ಈ ಮನೆ ಪ್ರಾರಂಭ ಮಾಡಿದೆ ಅದು ಏನು ಕಾರಣ ಅಂದರೆ ಬೇರೆ ಬೇರೆ ಕಾರಣಗಳಿಂದ ಅದು ನಿಂತು ಹೋಗ್ತಾ ಇತ್ತು ಇವತ್ತು ಎಲ್ಲ ದೇವರ ಆಶೀರ್ವಾದದಿಂದ ಇವತ್ತು ಎಲ್ಲರ ಸಹಕಾರದಿಂದ ಇವತ್ತು ನನ್ನ ಮನೆ ಗೃಹಪ್ರವೇಶಕ್ಕೆ ಇವತ್ತು ಒಂದು ರೀತಿ ಪಾದಾರ್ಪಣೆ ಮಾಡಿದ್ದೀನಿ ಗೃಹಪ್ರವೇಶನ ಕೂಡ ಮಾಡಿದ್ದೀನಿ ಮುಂಚೆಯಿಂದ ಕೂಡ ನಾನು ಜನಾರ್ದನ್ ರೆಡ್ಡಿಯವರು ಬಗಲಿ ಬಗಲಿಗಡೆ ಇದ್ದೀವಿ ಇದು ಕೂಡ ಈ ಸ್ಥಳಕ್ಕೆ ಅರುಣಾ ಗಾರ್ಡನ್ಸ್ ಅಂತೇಳಿ ಹೆಸರು ಕೊಟ್ಟಿದ್ದೀನಿ ರಾಮಲು ಮಹಲು ರಾಜಭವನ ಗೋಡೆಯಷ್ಟೇ ಉದ್ದದ ಕಾಂಪೌಂಡು ದೊಡ್ಡ ಸಮಾರಂಭ ಮಾಡುವಷ್ಟು ಹುಲ್ಲುಹಾಸು ಚಿಕ್ಕ ಕೊಳ ಮೀರಿಸುವಂತ ಈಜುಕೊಳ ಅಂತಾರಾಷ್ಟ್ರೀಯ ಗುಣಮಟ್ಟದ ಜಿಮ್ 50 ಮಂದಿ ಊಟ ಮಾಡುವಷ್ಟು ಭವ್ಯವಾದಂಥ ಭೋಜನ ಗೃಹ ಅರಮನೆಯ ದರ್ಬಾರ್ ಹಾಲ್ಗಿಂತ ದೊಡ್ಡ ಹಜಾರ ಲಕ್ಷಾಂತರ ರೂಪಾಯಿ ಮೌಲ್ಯದ ಕ್ರಿಸ್ಟಿಲ್ಲ ತೂಗುದೀಪಗಳ ಆಗರ ಬಾತ್ರೂಮ್ನಲ್ಲಿ ಇಟಲಿಯ ರೇನ್ ಶವರ್ನಲ್ಲಿ ಮನೆ ಪೂರ ಬಹುವೆಚ್ಚದ ಇಟಾಲಿಯನ್ ಅಮೃತಶಿಲೆ 20 ಅಡಿಯ ಗಡಿ ದಾಟಿರುವಂಥ ಸುಂದರ ಮೇಲ್ಛಾವಣಿ ಮನರಂಜನೆಗಾಗಿ ಅತ್ಯಾಧುನಿಕ ಮಿನಿ ಥಿಯೇಟರ್ ಸಂಪೂರ್ಣ ವಾಸ್ತು ಪ್ರಕಾರ ಮನೆ ನಿರ್ಮಾಣ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಒಳ ವಿನ್ಯಾಸ ಮನೆಯಲ್ಲಿ ಎತ್ತ ನೋಡಿದ್ರೂ ಕೂಡ ಟೇಕ್ ವುಡ್ನ ವೈಭವ ಮಹಡಿಗೆ ಹೋಗೋದಕ್ಕೆ 2 ಲಿಫ್ಟು ಮನಸೂರೆಗೊಳ್ಳುವಂಥ ಬೋನ್ಸಾ ಗಿಡಗಳ ಗಾರ್ಡನ್ ಇಂದ್ರನ ಅರಮನೆಯನ್ನು ಕೂಡ ನಾಚಿಸುವಂಥ ಮಹಲು
ಹೀಗೆ ವರ್ಣಿಸಲ ಅಸದಲ ಎನ್ನುವಷ್ಟರ ಮಟ್ಟಿಗೆ ಈ ಮನೆಯಲ್ಲಿ ಹೆಚ್ಚುಗಾರಿಕೆ ಹಾಗೂ ವೈಭವ ಇದೆ. ಈ ಮಹಲಿನ ನಿರ್ಮಾಣದ ಹಿಂದೆ ನುರಿತ ಕಾರ್ಮಿಕರ 8 ವರ್ಷಗಳ ಶ್ರಮ ಇದೆ. ಗೆಳೆಯ ಜನಾರ್ದನ್ ರೆಡ್ಡಿ ಬಳ್ಳಾರಿಗೆ ಕಾಲಿಡದ ಹೊರತು ಹೊಸ ಮನೆಯ ಪ್ರವೇಶ ಮಾಡಲ್ಲ ಅಂತ ಶ್ರೀರಾಮುಲು ಪ್ರತಿಜ್ಞೆ ಮಾಡಿದ್ರಂತೆ. ಅದರಂತೆ ಇಂದು ಮಿತ್ರನ ಸಮ್ಮುಖದಲ್ಲಿ ಶಾಸ್ತ್ರೋಕ್ತವಾಗಿ ಗೃಹ ಪ್ರವೇಶ ಮಾಡಿ ಎಲ್ಲರ ಗಮನ ಸೆಳೆದಿದ್ದಾರೆ. ಮನೆಯನ್ನ ಕಣ್ತುಂಬಿಕೊಂಡ ಬಳ್ಳಾರಿಯ ಜನರಲ್ಲಿ ಇದರ ಬೆಲೆ ವಿಚಾರವಾಗಿ ವಾದದ ಸರಣಿ ಕೂಡ ಆರಂಭ ಆಗ್ಬಿಟ್ಟಿದೆ. 25 ಕೋಟಿಯಿಂದ 100 ಕೋಟಿಯವರೆಗೆ ಇದರ ಮೌಲ್ಯ ಕಟ್ಟುತ್ತಿದ್ದಾರೆ. ಆದರೆ ಶ್ರೀರಾಮುಲು ಅವರೇ ಹತ್ತಿರದವರಲ್ಲಿ ಹೇಳ್ಕೊಂಡಿರುವಂತಹ ಪ್ರಕಾರ ಈ ಅರಮನೆಯ ಬೆಲೆ 50 ಕೋಟಿಗೂ ಹೆಚ್ಚು. ಬಹುಶಃ ಇಡೀ ಮನೆಯ ಗೃಹಪ್ರವೇಶ ಮತ್ತು ಮನೆಯ ವಿನ್ಯಾಸಗಳೆಲ್ಲವನ್ನು ಕೂಡ ನೋಡಿದ್ರಿ. ಶ್ರೀರಾಮುಲು ಅವರ ಅಭಿಮಾನಿಯೊಬ್ಬರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಅವರ ಹೆಸರು ರಾಮುಲಮ್ಮ ಅಂತ. ನಮಸ್ಕಾರ ರಾಮುಲಮ್ಮ ಅವರೇ. ಹಾ ಸರ್, ನಮಸ್ಕಾರ ಸರ್. ಹೆಂಗಿದೆ ಮನೆ, ಅರಮನೆ? ಚೆನ್ನಾಗೈತೆ ಸರ್ ಮನೆ. ಹೆಂಗ್, ಯಾಕೆ ಇಷ್ಟ ಆಯ್ತು ಸರ್? ಇಷ್ಟ ಅಂದ್ರೆ ನಾವು ಅಭಿಮಾನಿ ಸರ್, ಅವರು ಚೆನ್ನಾಗಿದ್ರೆ ನಾವೆಲ್ಲರೂ ಚೆನ್ನಾಗಿದ್ದಂಗೆ. ನೀವೆಲ್ಲಿದ್ದೀರಿ ಈಗ? ಅಲ್ಲೇ ಇದ್ದೀರಾ? ನಾನು ಬೆಂಗ್ಳೂರ್ ಬಳ್ಳಾರಿ ಇಲ್ಲ ಸರ್, ಮನೆಗೆ ಬಂದೀ. ಈಗ ಮನೆ ಗೃಹಪ್ರವೇಶಕ್ಕೆ ಹೋಗಿ ಬಂದ್ರ ನೀವು? ಹೋಗಿ ಬಂದೀನಿ ಸರ್. ಎಲ್ಲೂ ಕೂಡ ನೀವು ಇದುವರೆಗೂ ಈ ತರ ಮನೆ ನೋಡಿರ್ಲಿಲ್ಲ? ಇರ್ಲಿ ಸರ್, ದೇವ್ರು ಅವ್ರಿಗೆ ದೇವ್ರು ಕೊಟ್ಟಾನ, ನಾವು ನೋಡಿ ಸಂತೋಷ ಪಡ್ಬೇಕಷ್ಟೇ. ಮನೇಲಿ ಏನ್ ಇಷ್ಟ ಆಯ್ತು ತುಂಬಾ ಚೆನ್ನಾಗಿ ನಿಮ್ಗೆ? ಚೆನ್ನಾಗೈತೆ ಸರ್, ಎಲ್ಲ ಮನೆ ಚೆನ್ನಾಗೈತೆ, ಚೆನ್ನಾಗಿ ಕಟ್ಟಾರು, ಮತ್ತೆ ನಾವು ನೋಡ್ಕೊಂಡು ಬಂದೀವಿ, ನಮ್ಗೆ ಖುಷಿ ಆಯ್ತು. ನಮ್ ಸಾಹೇಬರು ಇಷ್ಟು ಒಳ್ಳೆ ಮನೆ ಕಟ್ಟಾರಲ್ಲ, ನಮ್ಗೆ ಎಲ್ಲಾರು ಇಷ್ಟ ಆಯ್ತು ಸರ್. ಎಲ್ಲ ಲೇಡೀಸ್ ಎಲ್ಲರೂ ಹೋಗಿ ಬಂದೀವಿ. ಸುಮಾರು ಎಷ್ಟು ಜನ ಬಂದಿದ್ರು? ಬಂದಿದ್ರು ಸರ್, ಬಹಳ ಜನ ಬಂದಿದ್ರು. ಇನ್ನೊಂದು ಮನೆ ಓಪನಿಂಗ್ ಅಂತ ಬಂದಿಲ್ಲ, ಇವ್ರು ಜನಾರ್ದನ್ ರೆಡ್ಡಿ ನಮ್ ದೊಡ್ಡ ಸಾಹೇಬರು ಬಂದಿದ್ರಲ್ಲ, ನಮ್ ಸಾಹೇಬ್ರು ನೋಡಕಂತ ಬಹಳ ಜನ ಬಂದಿರು ಸರ್. ಎಲ್ಲಾ ಡಿಸ್ಟ್ರಿಕ್ಟ್ ನಲ್ಲೆಲ್ಲ ಅಭಿಮಾನರು ಬಹಳ ಜನ ಬಂದಿದ್ರು. ಅವ್ರ ಮನೆ ನೋಡಕ್ಕೆ ಬರ್ಬೇಕು ಅನ್ನೋದೇನಿಲ್ಲ, ನಮ್ಮ ಸಾಹೇಬ್ರು ಬಳ್ಳಾರಿಗೆ ಬಂದ್ರಲ್ಲ, ಅವ್ರ ಅಭಿಮಾನ ಮೇಲೆ ಎಲ್ಲಾರು ಬಂದು ಮತ್ತೆ ಹಂಗೆ ಮನೆ ನೋಡ್ಕೊಂಡು ಹೋಗ್ಯಾರ್ತಾರೆಲ್ಲ. ಭರ್ಜರಿ ಆಗಿತ್ತು ಇವತ್ತು. ಮನೆ ಚೆನ್ನಾಗೈತೆ ಸರ್. ಎಷ್ಟು ವರ್ಷ ತಗೊಂಡ್ರಂತೆ? ಏನ ಅದೆಲ್ಲ ಗೊತ್ತಿಲ್ಲ ಸರ್ ನನಗೆ. ಎಲ್ಲ ಮಾತಾಡ್ತಿದ್ರಂತೆ, ಇಷ್ಟು ಕೋಟಿ ಆಯ್ತು, ಅಷ್ಟು ಕೋಟಿ ಆಯ್ತು ಅಂತ. ನನ್ನ ಹತ್ರ ಪರ್ಸನಲ್ ಮಾತಾಡ್ತಾರೆ ಏನ್ ಸರ್? ಸೀದಾಮ್ ಸರ್ ಅವರು. ಅಲ್ಲ ಅಲ್ಲ, ಜನ ಮಾತಾಡ್ತಿದ್ರಂತೆ. ಅಂದೆ ಜನ ಅನ್ಕಂತಾರ ಬಿಡ್ ಸರ್, ಜನ ಕೆಟ್ಟಿದ್ರೆ ಅನ್ಕಂತಾರ, ಬೇಸಿದ್ರೆ ಅನ್ಕಂತಾರ. ಜನ ಬಗ್ಗೆ ಮಾತಾಡಿದ್ರೆ ಪಬ್ಲಿಕ್ ಟಿವಿ ಅವರು ಬೇಸ್ ಹೊರಗೆ ಹಾಕ್ತಿರ್ ನೋಡು. ರೈಟ್ ಸರ್, ಒಳ್ಳೇದಾಗ್ಲಿ. ನನಗೆ ಪಬ್ಲಿಕ್ ಟಿವಿ ಅಂದ್ರೆ ಇಷ್ಟ. ನಮ್ಮ ಹಿರೇಶ್ ಇದಾರಲ್ಲ ಬಳ್ಳಾರಲ್ಲಿ, ಪಬ್ಲಿಕ್ ಟಿವಿ ಹಿರೇಶ್, ಬೆಳಿಗ್ಗೆ ಮಾತಾಡಿ ಹಿರೇಶ್ ಹತ್ರ. ಥ್ಯಾಂಕ್ ಯು, ಥ್ಯಾಂಕ್ ಯು ರಾಮಲಮ್ಮ ಅವರೇ, ಪಬ್ಲಿಕ್ ಟಿವಿ ಜೊತೆ ಮಾತಾಡಿದ್ದಕ್ಕೆ. ಇದೀಗ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಿಲ್ಲಾ ಪಂಚಾಯತ್ನ ಸದಸ್ಯರಾದಂತಹ ಹರ್ಷವರ್ಧನ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಿಸ್ಟರ್ ಹರ್ಷವರ್ಧನ್ ನಮಸ್ಕಾರ. ಸರ್ ನಮಸ್ಕಾರ. ನೀವು ಅಲ್ಲೇ ಇದ್ರಿ ಸರ್ ಇವತ್ತು? ಇದ್ದೆ. ಹೆಂಗಿತ್ತು ಎಲ್ಲ? ಚೆನ್ನಾಗಿತ್ತು, ಚೆನ್ನಾಗಿತ್ತ? ಮನೆ ರೆಡಿ ಆಗಿತ್ತು ಸರ್ ತುಂಬಾ ಹಿಂದೆನೆ? ರೆಡಿ ಆಗಿತ್ತು ಅಂದ್ರೆ ಇದು ಫಿನಿಶಿಂಗ್ ಆಗಿತ್ತಲ್ಲ ಸರ್, ಈಗ ಒಂದು 2 ತಿಂಗಳಿಂದ ಆಗ್ತಾ ಇತ್ತು. ಅಂದ್ರೆ ಈಗ ಇವಾಗೆಲ್ಲ ಇವತ್ ಆಗಿತ್ತು, ಚೆನ್ನಾಗಿ. ಸೊ ಅದ್ಭುತವಾಗಿದೆ ಮನೆ, ಆಗಿದ್ರೆ ಚೆನ್ನಾಗಿದೆ ಸರ್. ಅರಮನೆ, ಅರಮನೆ ತರ ಪಾಶ್, ಅರಮನೆ ತರ ಪಾಶ್ ಆಗಿದೆ, ಒಟ್ಟು ಪಾಶ್ ಆಗಿದೆ. ಒಂದ್ ರೀತಿ ಬಳ್ಳಾರಿ ಅಂದ್ರೆ ಈಗ ಅವ್ರ ಮನೆ ಕೂಡ ತೋರಿಸ್ಬೋದು ನೀವು ಆತರ. ನೀವು ಅದನ್ನೇ ಒಂದ್ ಇದು ಅಂತಲ್ಲ ಸರ್, ಒಟ್ಟು ಗ್ರ್ಯಾಂಡ್ ಆಗಿದೆ ಮನೆ. ರೈಟ್, ಥ್ಯಾಂಕ್ ಯು ಸೋ ಮಚ್ ಹರ್ಷವರ್ಧನ್, ಪಬ್ಲಿಕ್ ಟಿವಿ ಜೊತೆ ಮಾತಾಡೋದಕ್ಕೆ. ಜಿಲ್ಲಾ ಪಂಚಾಯತ್ ಸದಸ್ಯರು ಈಗ ನಮ್ ಜೊತೆ ಮಾತಾಡಿದ್ರು. ಕರ್ನಾಟಕದಲ್ಲಿ ಕನ್ನಡವಷ್ಟೇ ಅಲ್ಲ, ಎಲ್ಲ ಸ್ಥಳೀಯ ಭಾಷೆಗಳು ಸೊರಗಿ ಹೋಗುತ್ತಿರುವುದು ನಿಜ. ಅದು ತಮಿಳು ಹೌದು, ತೆಲುಗು ಕೂಡ ನಿಜ ಆಗತ್ತೆ, ನಾಳೆ ಮಲಯಾಳಂಗೂ ಆಗತ್ತೆ, ಮತ್ತೊಂದಕ್ಕೂ ಆಗತ್ತೆ, ಹಿಂದಿಯನ್ನು ಬಿಟ್ಟು. ಯಾಕಂದರೆ ಹಿಂದಿಯ ವ್ಯಾಪಕತೆ ಜಾಸ್ತಿ ಇದೆ. ತೆಲುಗು, ಮಲಯಾಳಂ ಮತ್ತು ತಮಿಳಿಗೆ ತಡವಾಗಿ ಆಗಬಹುದು ಹೊಡೆತಗಳು, ಬಿಕಾಸ್ ಅವರ ಬೇರುಗಳು ಗಟ್ಟಿಯಾಗಿವೆ ನಮ್ಮದಕ್ಕಿಂತ. ಮಗಳ ಮದುವೆ ನಿಟ್ಟಿನಲ್ಲಿ ಮಾಜಿ ಸಚಿವ ಜನಾರ್ದನ ರೆಡ್ಡಿ 5 ವರ್ಷಗಳ ಬಳಿಕ ಇವತ್ತು ಬಳ್ಳಾರಿಗೆ ಭೇಟಿ ನೀಡಿದ್ದಾರೆ. ಬಳ್ಳಾರಿ ತಾಲೂಕಿನ ಪೀಡಿಹಳ್ಳಿ ಗ್ರಾಮಕ್ಕೆ ಆಗಮಿಸಿದ ರೆಡ್ಡಿಗೆ ಸುರೇಶ್ ಬಾಬು, ಸೋಮಶೇಖರ್ ರೆಡ್ಡಿ ಸೇರಿ ಬೆಂಬಲಿಗರು ಭರ್ಜರಿ ಸ್ವಾಗತವನ್ನ ನೀಡಿದರು.